ಚಿಕ್ಕ ಒಂದು ಹಸಿರು ಬೆಟ್ಟದ ಬಳಿ ವಾಸಿಸುತ್ತಿದ್ದಳು. ಆದರೆ ಅವಳು ಸಣ್ಣ ವಿಷಯಗಳ ಬಗ್ಗೆ ಚಿಂತಿಸುತ್ತಿದ್ದಳು. ಇಂದು ಮಳೆ ತನ್ನ ಆಟವನ್ನು ನಿಲ್ಲಿಸಬಹುದೆಂದು ಅವಳು ಚಿಂತಿಸಿದ್ದಳು. ಅವಳ ತಾಯಿ, ಚಿಂತೆ ಹವಾಮಾನವನ್ನು ಬದಲಾಯಿಸುವುದಿಲ್ಲ ಪ್ರೀತಿಯೇ ಎಂದರು. ಚಿಕ್ಕ ನಿರ್ಧರಿಸಲು ಬಿಟ್ಟಳು. ಅವಳು ದೊಡ್ಡ ಪ್ರಕಾಶಮಾನವಾದ ಸೂರ್ಯನ ಕೆಳಗೆ ಆಡಲು ಬಯಸಿದ್ದಳು. ಅವಳು ಪ್ರಾಚೀನ ಅರಣ್ಯಕ್ಕೆ ಭೇಟಿ ನೀಡಲು ನಿರ್ಧರಿಸಿದಳು. ಬಹುಶಃ ಅದು ಒಂದು ರಹಸ್ಯವನ್ನು ಹೊಂದಿತ್ತು. ಕಾಡಿನೊಳಗೆ ಅವಳು ಬುದ್ಧಿವಂತ ಹಳೆಯ ಗೂಬೆ ಮಿಥುವನನ್ನು ಭೇಟಿಯಾದಳು. ನಮಸ್ಕಾರ, ಪುಟ್ಟವಳೆ, ನಿನ್ನ ಮುಖ ಏಕೆ ಮಬ್ಬಾಗಿದೆ ಎಂದು ಮಿಥು ಮೃದುವಾಗಿ ಕೇಳಿತು. ಚಿಕ್ಕ ತನ್ನ ಚಿಂತೆಗಳನ್ನು ಹಂಚಿಕೊಂಡಳು. ಮಳೆ, ಮೋಡದಳು, ಕತ್ತಲೆಯ ಹಾದಿಗಳು. ಮಿಥು ನಕ್ಕಿತು. ನಿನ್ನಲ್ಲಿ ನಕಾರಾತ್ಮಕ ಆಲೋಚನೆಗಳು ಇವೆ ಚಿಕ್ಕ. ನಕಾರಾತ್ಮಕ ಆಲೋಚನೆಗಳು ಇವೆ ಚಿಕ್ಕ. ನಕಾರಾತ್ಮಕ ಆಲೋಚನೆಗಳು ನಿನ್ನ ತಲೆಯೊಳಗೆ ಸಣ್ಣ ಕಪ್ಪು ಮೋಡಗಳಂತೆ ಇರ್ತವೆ. ಮಿಥು ಒಂದು ಪಾಠ ಹೇಳಿತು. ನೀನು ಒಳ್ಳೆಯ ಚಿಂತನೆ, ಒಳ್ಳೆಯ ಆಲೋಚನೆಗಳನ್ನು ಪ್ರಯತ್ನಿಸು. ಒಳ್ಳೆಯ ಆಲೋಚನೆಗಳು ಕಪ್ಪು ಮೋಡಗಳನ್ನು ಸೂರ್ಯನ ಬೆಳಕು ಮತ್ತು ಕಾಮನಬಿಲ್ಲಿನಂತೆ ಮಾಡುತ್ತವೆ. ಚಿಕ್ಕ ಪ್ರಯತ್ನಿಸುವುದಾಗಿ ಭರವಸೆ ನೀಡಿದಳು. ಮಳೆ ಬಂದರೆ ನಾನು ಕೆಸರು ನೀರಿನಲ್ಲಿ ಆಡುತ್ತೇನೆ. ಅವಳು ಮಿಥುವಿಗೆ ಧನ್ಯವಾದ ಹೇಳಿ ಲಘು ಮನಸ್ಸಿನಿಂದ ಕಾಡಿನಿಂದ ಹೊರಬಂದಳು. ಅವಳು ತನ್ನ ತೋಟದ ಗೇಟ್ ಬಳಿ ನಿಂತಿರುವ ಸುಂದರವಾದ ಸೂರ್ಯಕಾಂತಿಯನ್ನು ನೋಡಿದಳು. ಸೂರ್ಯಕಾಂತಿ ಇಂದು ಸ್ವಲ್ಪ ಬಾಗಿಕೊಂಡು ಮತ್ತು ದುಃಖದಿಂದ ಕಾಣುತ್ತಿತ್ತು. ಓ ಪ್ರಿಯ ಸೂರ್ಯಕಾಂತಿ, ನೀನೇಕೆ ಮುಖ ಸಿಂಡರಿಸಿಕೊಂಡಿದ್ದೀ ಎಂದು ಚಿಕ್ಕ ಮೃದುವಾಗಿ ಕೇಳಿದಳು. ಸೂರ್ಯಕಾಂತಿ ಗೊಣಗಿದು. ಮೋಡಗಳು ತುಂಬಾ ದಪ್ಪವಾಗಿವೆ, ನನಗೆ ಗೊಣಗಿದು. ಮೋಡಗಳು ತುಂಬಾ ದಪ್ಪವಾಗಿವೆ, ನನಗೆ ಬೆಳಕು ಬೇಕು. ಚಿಕ್ಕ ಮಿಥುವಿನ ಮಾತುಗಳನ್ನು ನೆನಪಿಸಿಕೊಂಡಳು. ಇದು ಅಭ್ಯಾಸ ಮಾಡಲು ಒಂದು ಅವಕಾಶ. ಅವಳು ಪಿಸುಗುಟ್ಟಿದಳು. ಪ್ರಕಾಶಮಾನವಾದ ಆಲೋಚನೆಗಳನ್ನು ಯೋಚಿಸು, ಪ್ರಿಯ ಸೂರ್ಯಕಾಂತಿ. ಸುವರ್ಣ ಬೆಳಕನ್ನು ಕಲ್ಪಿಸು. ಚಿಕ್ಕ ಸೂರ್ಯಕಾಂತಿಗೆ ಸಂತೋಷದ ಕಥೆಗಳು ಮತ್ತು ಸೂರ್ಯನ ನೆನಪುಗಳನ್ನು ಹೇಳಲು ಪ್ರಾರಂಭಿಸಿದಳು. ಚಿಕ್ಕ ಹೆಚ್ಚು ಸಂತೋಷದ ಕಥೆಗಳನ್ನು ಹೇಳಿದಂತೆಲ್ಲ ಸೂರ್ಯಕಾಂತಿಗೆ ಹೆಚ್ಚು ಪ್ರಕಾಶವಾನವಾಗಿ ಭಾಸವಾಯಿತು. ಅವಳ ಒಳ್ಳೆಯ ಚಿಂತನೆಯ ಶಕ್ತಿಯು ಮೋಡಗಳನ್ನು ದೂರ ತಳ್ಳಿದಂತೆ ಕಾಣಿಸಿತು. ಸೂರ್ಯಕಾಂತಿ ಎತ್ತರವಾಗಿ ಮತ್ತು ಭವ್ಯವಾಗಿ ನಿಂತಿತು, ಸಂತೋಷದಿಂದ ಹೊಳೆಯುತ್ತಿತ್ತು. ಮಿಥು ತಲೆದೂಗಿತು. ನೋಡಿದ್ಯಾ ಚಿಕ್ಕ, ಒಳ್ಳೆಯ ಆಲೋಚನೆಗಳು ಒಳ್ಳೆಯ ಜೀವನ ತರುತ್ತವೆ. ಅಂದಿನಿಂದ ಚಿಕ್ಕ ಯಾವಾಗಲೂ ಒಳ್ಳೆಯ ಚಿಂತನೆಯನ್ನು ಆರಿಸಿಕೊಂಡಳು. ಅವಳ ಜೀವನವು ಸೂರ್ಯನ ಬೆಳಕಿನಂತಿತ್ತು.